ನಮಸ್ತೆ ಎಲ್ರಿಗೂ, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಫ್ರೆಂಡ್ಸ್, ಇವತ್ತು ಶನಿವಾರ. ಪ್ರತಿ ಶನಿವಾರ ನಮ್ಮ ಚಾನಲ್ನಲ್ಲಿ ನಿಮಗೆ ಹೆಲ್ತ್ಗೆ ಸಂಬಂಧಪಟ್ಟ ಕೆಲವು ರೆಮಿಡೀಸ್ಗಳು ಸಿಗುತ್ತೆ. ಸೊ ಇವತ್ತಿನ ರೆಮಿಡಿ ಶೀತ ಕೆಮ್ಮು ನೆಗಡಿಗೆ. ಸೊ ಇದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಕಾಳುಮೆಣಸು ತೊಗೊಂಡಿದ್ದೀನಿ 15ರಿಂದ 20. ಹಾಗೆ ಲವಂಗ ತೊಗೊಂಡಿದ್ದೀನಿ 3. ಲವಂಗನ ಯಾವಾಗಲೂ ಮೇಲ್ಗಡೆ ಅದರ ಹೂವು ಇರುತ್ತಲ್ಲ ಫ್ರೆಂಡ್ಸ್, ಸೊ ಅದನ್ನೇ ನೀವು ಔಷಧಿಗೆ ಬಳಸಬೇಕು. ಇವಾಗ ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಹುರಿಯೋಣ. ಲವಂಗ ಸೈಜ್ ಡಬಲ್ ಆಗುತ್ತೆ, ಸೊ ಆವಾಗ ಗೊತ್ತಾಗುತ್ತೆ ನಮಗೆ ಇದು ಚೆನ್ನಾಗಿ ಹುರಿದಿದೆ ಅಂತ. ಇದು ತುಂಬ ಫಾಸ್ಟಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್, ತುಂಬ ರಿಲೀಫ್ ಸಿಗುತ್ತೆ. ಸೊ ಒಮ್ಮೆ ಖಂಡಿತ ನೀವು ಇದನ್ನು ಟ್ರೈ ಮಾಡಿ. ಮನೆಯಲ್ಲಿ ಶೀತ ಯಾರಿಗಾದರೂ ಆಗಿದ್ದರೆ, ಕೆಮ್ಮು ನೆಗಡಿ ಯಾರಿಗಾದರೂ ಇದ್ದರೆ ಇದನ್ನು ಮಾಡಿಕೊಡಿ, ತಕ್ಷಣವೇ ರಿಲೀಫ್ ಸಿಗುತ್ತೆ. ಓಕೆ ನೋಡಿ, ಇವಾಗ ಲವಂಗ ಸೈಜ್ ಡಬಲ್ ಆಗಿದೆ. ಸೊ ಇವಾಗ ಇದು ರೆಡಿ ಆಗಿದೆ. ಇದು ಇವಾಗ ಚೆನ್ನಾಗಿ ಆರಬೇಕು ಫ್ರೆಂಡ್ಸ್. ಇದು ಆರಿದ ಮೇಲೆ ಇದನ್ನು ನುಣ್ಣಿಗೆ ನಾವು ಪುಡಿ ಮಾಡ್ಕೋಬೇಕು. ಓಕೆ, ಇವಾಗ ನೋಡಿ ಇದು ತಣ್ಣಗಾಗಿದೆ. ನಾನು ಇದರಲ್ಲಿ ಈ ಔಷಧಿನ ಚೆನ್ನಾಗಿ ಪುಡಿ ಮಾಡ್ತೀನಿ ಫ್ರೆಂಡ್ಸ್. ಇದು ತುಂಬ ಈಸಿ ಬಟ್ ತುಂಬಾ ಎಫೆಕ್ಟಿವ್ ಇದೆ. ಒಮ್ಮೆ ಖಂಡಿತ ಟ್ರೈ ಮಾಡಿ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ನೀವು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಪುಡಿ ಮಾಡಿ ಇಟ್ಕೋಬೋದು. ನಮಗೆ ಯಾವಾಗ ಬೇಕೋ ಆವಾಗ ನಾವು ಇದನ್ನು ಬಳಸ್ಕೋಬೋದು. ಇವಾಗ ನೋಡಿ ನಾನು ಪುಡಿ ಮಾಡಿದ್ದೀನಿ. ಇವಾಗ ಈ ಪುಡಿನ ಒಂದು ಗಾಜಿನ ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಗಾಜಿನ ಗ್ಲಾಸ್ ಯೂಸ್ ಮಾಡಿ ಫ್ರೆಂಡ್ಸ್. ಈ ಔಷಧಿನ ನೀವು ನೈಟ್ ಟೈಮಲ್ಲಿ ತೊಗೋಬೇಕಾಗತ್ತೆ, ಡೇಯಲ್ಲಿ ತೊಗೋಬೇಡಿ. ಇದು ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಫ್ರೆಂಡ್ಸ್. ಒಮ್ಮೆ ಖಂಡಿತ ಟ್ರೈ ಮಾಡಿ ನೀವು. ಇವಾಗ ನಾನು ಇದಕ್ಕೆ ಜೇನುತುಪ್ಪನ ಸೇರಿಸ್ತಾ ಇದ್ದೀನಿ. ಇವಾಗ ಜೇನುತುಪ್ಪನ ಹಾಕಿ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಓಕೆ, ಇವಾಗ ಇದು ಇನ್ನೂ ತುಂಬ ಗಟ್ಟಿ ಇದೆ. ಇವಾಗ ನಾನು ಇನ್ನು ಸ್ವಲ್ಪ ಜೇನುತುಪ್ಪ ಸೇರಿಸ್ತಾ ಇದ್ದೀನಿ. ಟೋಟಲ್ ನಾನಿಲ್ಲಿ 2 ಸ್ಪೂನಷ್ಟು ಜೇನುತುಪ್ಪನ ಆ್ಯಡ್ ಮಾಡಿದ್ದೀನಿ. ಸೊ ನೀವು ಕನ್ಸಿಸ್ಟೆನ್ಸಿ ನಿಮ್ಗೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಇದನ್ನ ಒಳ್ಳೆ ಮಿಕ್ಸ್ ಮಾಡ್ಕೋಬೇಕು. ಓಕೆ ನೋಡಿ ಫ್ರೆಂಡ್ಸ್, ಕನ್ಸಿಸ್ಟೆನ್ಸಿ ಈ ರೀತಿ ಇರಲಿ. ಸೊ ಈ ಔಷಧಿ ರೆಡಿ. ಇವಾಗ 1 ವರ್ಷದ ಒಳಗಡೆ ಮಕ್ಕಳಿಗೆ ಫ್ರೆಂಡ್ಸ್ ನೀವು ಈ ಥರ ಕೈಗೆ ಹಚ್ಕೊಂಡು ಸ್ವಲ್ಪ ನಾಲ್ಗೆಗೆ ಹಚ್ಚಿದರೆ ಸಾಕು. ಸ್ವಲ್ಪ ಹಚ್ಚಿ ಇದರಲ್ಲಿ. ಇವಾಗ 1 ವರ್ಷದಿಂದ 10 ವರ್ಷದ ಒಳಗಡೆ ಮಕ್ಕಳಿಗೆ 1/4 ಸ್ಪೂನಷ್ಟು ಕೊಡಿ. ಇದು ನಿಮಗೆ ಅರ್ಧ ಅಂತ ಅನಿಸ್ತಿರ್ಬೋದು, ಬಟ್ 1/4 ಸ್ಪೂನಷ್ಟಿದೆ. ದೊಡ್ಡವರಿಗೆ ಆದರೆ ಅಂದರೆ 10 ವರ್ಷ ಮೇಲ್ಪಟ್ಟವ್ರಿಗೆ ಇದನ್ನು ಅರ್ಧ ಸ್ಪೂನಷ್ಟು ಕೊಡಿ. ಇದು ಅರ್ಧ ಸ್ಪೂನ್ ಇದೆ, ನಿಮಗೆ 1 ಸ್ಪೂನ್ ಕಾಣ್ತಾ ಇದೆ. ಓಕೆ ಫ್ರೆಂಡ್ಸ್, ಇದನ್ನು ತೊಗೊಂಡ್ಮೇಲೆ ನೀವು ನೀರಾಗಲಿ ಹಾಲಾಗಲಿ ಯಾವುದೇ ಪಾನೀಯ ಆಗಲಿ ಕುಡಿಬೇಡಿ. ಸ್ವಲ್ಪ ಗಂಟ್ಲಿಗೆ ಖಾರ ಸ್ವಲ್ಪ ತಾಕಬೇಕು. ಸೊ ಆವಾಗ ಇದು ಬೇಗ ಕೆಲಸ ಮಾಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ನಿಮಗೆ ಈ ರೆಮಿಡಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.